ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಚಳಿಗಾಲ ಬಂತಂದರೆ ಸಾಕು ನಮಗೆ ತುಂಬ ಕಾಮನ್ ಆಗಿ ಕಾಡುವಂಥದ್ದು ಅಂತ ಹೇಳಿದರೆ ಶೀತ, ಕೆಮ್ಮು, ಕಫ ಎಲ್ಲವೂ ಅಲ್ವಾ. ಸೊ ಇದಕ್ಕೆಲ್ಲ ನಾವು ಸಿಂಪಲ್ ಆಗಿ ಕೆಲವು ಮನೆಮದ್ದುಗಳನ್ನು ಮಾಡ್ಕೊಳ್ಬಹುದು. ಇವತ್ತು ಅಂತಹದೇ ಒಂದು ತುಂಬಾ ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಶೀತಕ್ಕೆ ಮನೆಮದ್ದನ್ನು ಹೇಳ್ತಾ ಇರೋದು ಇವಾಗ ನಾನು. ಇದಕ್ಕೆ ಇವಾಗ ನಮಗೆ ಫಸ್ಟಿಗೆ ಇಂಪಾರ್ಟೆಂಟ್ಲಿ ಕಾಳುಮೆಣಸು ಬೇಕಾಗುತ್ತೆ. ಕಾಳುಮೆಣಸು ನಮಗೆಲ್ಲ ಗೊತ್ತಿರೋ ಹಾಗೆ ತುಂಬಾ ಔಷಧೀಯ ಗುಣಗಳಿರುತ್ತೆ. ಇದರಲ್ಲಿ ನಾವು ಅಡುಗೆಯಲ್ಲಿ ಬಳಸಬಹುದು ಅಥವಾ ಬೇರೆ ಬೇರೆ ರೀತಿಯ ಔಷಧ ರೂಪದಲ್ಲಿ ಬಳಸಬಹುದು. ಶೀತ, ಕೆಮ್ಮು, ಕಫ, ಗಂಟ್ಲು ಕಿರಿಕಿರಿ, ಹಾಗೆ ಜ್ವರ, ಇನ್ನು ಜೀರ್ಣ ಸಮಸ್ಯೆ ಇದ್ದರೆ, ಮೈಕೈ ನೋವು, ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಮೆಡಿಸಿನ್ ಇದು. ಇದರ ಪೌಡರ್ ಕೂಡ ಮನೆಯಲ್ಲಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ ನಮಗೆ. ಇವಾಗ ನಾನಿಲ್ಲಿ ಒಂದು 4ರಿಂದ 5 ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಫಸ್ಟಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಣ್ಣೆ ಎಲ್ಲ ಏನು ಹಾಕ್ದೇನೆ ಹಾಗೇ ರೋಸ್ಟ್ ಮಾಡ್ಕೊಳ್ಬೇಕು. ನೀವು ಸ್ವಲ್ಪ ಮಾಡೋದಿದ್ರೆ ಒಗ್ಗರಣೆ ಸೌಟಲ್ಲೇ ರೋಸ್ಟ್ ಮಾಡ್ಕೊಳ್ಬೋದು, ಇಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ತೀರಾ ಅಂತ ಆದರೆ ಆವಾಗ ನೀವು ಒಂದು ಚಿಕ್ಕ ಬಾಣಲೆಯಲ್ಲಿ ಕೂಡ ರೋಸ್ಟ್ ಮಾಡ್ಕೊಳ್ಬೋದು. ಆದರೆ ಸಣ್ಣ ಉರಿಯಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ದೊಡ್ಡ ಉರಿಯಲ್ಲಿ ಇಡಬಾರ್ದು. ಈ ಥರ ಏನು ಜಾಸ್ತಿ ಮಾಡಿ ಇಟ್ಕೊಂಡ್ರು ಪೌಡರ್ ಏನು ವೇಸ್ಟ್ ಆಗಲ್ಲ, ಯಾಕಂದರೆ ನಾವು ಬೇರೆ ಬೇರೆ ರೀತಿಯ ಔಷಧವಾಗಿ ಬಳಸಬಹುದು ಇದನ್ನು. ಇದಿವಾಗ ರೋಸ್ಟ್ ಆಗಿದೆ. ಇದನ್ನ ನಾನು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡ್ತೀನಿ. ಇದಿವಾಗ ಸರಿಯಾಗಿ ತಣ್ಣಗಾಗಿದೆ. ಇದನ್ನ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೊಳ್ಬೇಕೀಗ. ನೀವು ಕಾಳುಮೆಣಸಿನ ಪುಡಿನೇ ತೊಗೊಳ್ಳೋದಿದ್ರೆ ಒಂದು ಪಿಂಚ್ ಆಗುವಷ್ಟು ತೊಗೊಂಡ್ರೆ ಸಾಕು, ಒಂದು ಚಿಟಿಕೆ ತೊಗೊಂಡ್ರೆ ಸಾಕಾಗುತ್ತೆ. ಈ ಕಾಳುಮೆಣಸಿಂದ ಮಾಡುವಂತಹ ಬೇರೆ ಬೇರೆ ಮನೆ ಔಷಧಗಳ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಜ್ವರಕ್ಕೆ ಹಾಗೆ ಗಂಟ್ಲು ನೋವಿಗೆ ಎಲ್ಲ. ಗಂಟ್ಲು ನೋವಿಗೆಲ್ಲ ಆದರೆ ಸ್ವಲ್ಪ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆ ವಿಡಿಯೋಗಳನ್ನು ನೀವಿನ್ನೂ ನೋಡಲಿಲ್ಲ ಆದರೆ ಮನೆಮದ್ದು ಚಾನಲ್ ಪೇಜಲ್ಲಿ ನೋಡಿ. ಇದನ್ನು ಆದಷ್ಟು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಇದೀಗ ಸರಿಯಾಗಿ ಪುಡಿ ಆಗಿದೆ, ಇಷ್ಟಾದರೆ ಸಾಕು. ಈ ಕಾಳುಮೆಣಸಿನ ಪುಡಿಗೆ ಇವಾಗ ನಾನು ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ನ ಹಾಕ್ತಾ ಇದ್ದೀನಿ, ಜೇನುತುಪ್ಪ. ಜೇನುತುಪ್ಪನ 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಜೇನುತುಪ್ಪದಲ್ಲಿ ಕೂಡ ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ. ಗಂಟ್ಲು ಕಿರಿಕಿರಿ, ಗಂಟ್ಲು ನೋವು, ಕಫ ಕರಗೋಕ್ಕೆ ಕೂಡ ಇದು ಬೆಸ್ಟ್ ಮನೆಮದ್ದು. ಹಾಗೆ ಶೀತಕ್ಕೆ, ಇನ್ನೂ ಹೇಳಬೇಕಂತ ಹೇಳಿದರೆ ವೆಯ್ಟ್ ಲಾಸ್ಗೆ ಎಲ್ಲ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ಚರ್ಮಕ್ಕೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ನಾವು ಬೇರೆ ಬೇರೆ ರೀತಿಯ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಬಹುದು. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಬೆಳಿಗ್ಗೆ 1 ಸ್ಪೂನ್ ಆಗುವಷ್ಟು ತೊಗೊಳ್ಬಹುದು. ನೀವು ಬೇಕಂದರೆ ಚಳಿಗಾಲದಲ್ಲಿ ನಿಮಗೇನಾದರೂ ತುಂಬ ಶೀತ ಎಲ್ಲ ಆಗುತ್ತೆ ಪದೇ ಪದೇ ಅಂತಾದರೆ ಈ ಥರ ಪ್ರತಿದಿನವೇ ತೊಗೊಳ್ಬಹುದು. ಇಲ್ಲ ಆದರೆ ನೀವು ಯಾವಾಗ ಶೀತ ಏನಾದರೂ ಆಗುತ್ತೆ ಆ ಟೈಮಲ್ಲಿ ಮಾತ್ರ ತೊಗೊಳ್ಬಹುದು, ಅಥವಾ ವಾರದಲ್ಲಿ 2 ಅಥವಾ 3 ಸಾರಿ ಈ ಥರ ಮಾಡಿ ತೊಗೊಳ್ಬೋದು. ದಿನಕ್ಕೆ 1 ಸಾರಿ ತೊಗೊಂಡ್ರೆ ಸಾಕಾಗುತ್ತೆ. ಸಣ್ಣ ಮಕ್ಕಳಿಗಾದರೆ ನೀವು ಕಾಳುಮೆಣಸನ್ನು ತುಂಬ ಚೆನ್ನಾಗಿ ಫೈನ್ ಪೌಡರ್ ಮಾಡಬೇಕಾಗತ್ತೆ. ಮಕ್ಕಳಿಗೆ ಗಂಟ್ಲಿಗೆ ಸಿಗ್ಬೋದು, ಅರ್ಧ ಸ್ಪೂನ್ ಕೊಟ್ಟರೆ ಸಾಕಾಗುತ್ತೆ ಸಣ್ಣ ಮಕ್ಕಳಿಗಾದರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು.